ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಚೈತ್ರ. ಇವತ್ತಿನ ವಿಡಿಯೋನಲ್ಲಿ ಮಕ್ಕಳಿಗೆ ನೆಗಡಿ ಕೆಮ್ಮು ಇದಕ್ಕೆ ಒಂದು ಹೋಮ್ ರೆಮಿಡಿನ ತೋರಿಸ್ತಿದ್ದೀನಿ. ಮಕ್ಕಳಿಗೆ ವಿಂಟರು ರೈನಿ ಸೀಸನಲ್ಲಿ ಸಾಮಾನ್ಯವಾಗಿ ನೆಗಡಿ ಕೆಮ್ಮು ಬರ್ತಾನೆ ಇರುತ್ತೆ. ಆ ಟೈಮಲ್ಲಿ ನಾವು ಈ ಥರ ಮನೆಮದ್ದು ಮಾಡಿ ಯಾವ ಥರ ಕ್ಯೂರ್ ಮಾಡ್ಬೋದಂತ ಈ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಹೋಮ್ ರೆಮಿಡಿನ ಗಾರ್ಲಿಕ್ ಪೋಟ್ಲಿ ಅಥವಾ ಬೆಳ್ಳುಳ್ಳಿ ಗಂಟು ಅಂತ ಕರಿಬೋದು. ಈ ಮನೆಮದ್ದು ರೆಡಿ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ ಅಂದರೆ ಬೆಳ್ಳುಳ್ಳಿ ಒಂದಿದ್ರೆ ಸಾಕು. ಈ ಥರ ಒಂದು ಗಂಟು ರೆಡಿ ಮಾಡೋದಕ್ಕೆ ಬೇಕಾಗಿರೋ ಅಷ್ಟು ಬೆಳ್ಳುಳ್ಳಿ ತಗೊಂಡ್ರೆ ಸಾಕು. ನಾನಿಲ್ಲಿ 10ರಿಂದ 15 ತಗೊಂಡಿದ್ದೀನಿ. ನೆಕ್ಸ್ಟ್ ನಾವು ತಗೊಂಡಿರೋ ಬೆಳ್ಳುಳ್ಳಿನ ಒಂದು ಕುಟಾಣಿಗೆ ಹಾಕ್ಕೊಂಡು ಈ ಥರ ಕುಟ್ಕೋಬೇಕು. ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ತಗೊಂಡು ಕುಟ್ಕೋಬೇಕು. ನಂತರ ಇದನ್ನು ಒಂದು ಬಿಳಿ ಬಟ್ಟೆಗೆ ಹಾಕ್ಕೊಂಡು ಪೋಟ್ಲಿ ಥರ ಅಂದರೆ ಗಂಟು ಥರ ಕಟ್ಕೋಬೇಕು. ಈ ಥರ ಗಂಟು ಥರ ರೆಡಿ ಆದಮೇಲೆ ಇದನ್ನು ಮಗು ಮಲಗಿದ್ದಾಗ ಮಗು ಕೈಗೆ ಕಟ್ಟಬೇಕು. ಕುಟ್ಟಿರೋ ಸ್ವಲ್ಪ ಬೆಳ್ಳುಳ್ಳಿನ ಸೈಡಲ್ಲಿ ಇಟ್ಕೊಳ್ಳಿ. ಮಗು ಪಾದಕ್ಕೆ ಕಿವಿ ಹತ್ರ ಎಲ್ಲ ಇದನ್ನು ವಿಕ್ಸ್ ಥರ ರಬ್ ಮಾಡ್ಬೋದು. ಅದಕ್ಕಂತಲೇ ನಾನು ಕುಟ್ಟಿರೋ ಸ್ವಲ್ಪ ಬೆಳ್ಳುಳ್ಳಿನ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಗಂಟು ಅಥವಾ ಬೆಳ್ಳುಳ್ಳಿ ಪೋಟ್ಲಿನ ಮಕ್ಕಳು ಡೀಪಾಗಿ ನಿದ್ದೆ ಮಾಡ್ತಿದ್ದಾಗ ಅವ್ರ ಕೈಗೆ ಕಟ್ಟಿದ್ರೆ ಆ ವಾಸನೆ ಮಗುಗೆ ಮೂಗಲ್ಲಿ ಬಾಯಲ್ಲಿ ಹೋಗಿ ಅವ್ರಿಗೆ ಇನ್ಹೇಲರ್ ಥರ ವರ್ಕ್ ಆಗುತ್ತೆ. ಬಾಯಿ ಇಲ್ಲ ಗಂಟ್ಲು ಕಟ್ಟಿದರೆ ಅವ್ರಿಗೆ ಅದು ರಿಲೀಫ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ವಾಸನೆ ಒಂದು ಡೇ ಎಲ್ಲ ಇರುತ್ತೆ. ಮಗು ಮಲಗಿದ್ದಾಗ ಮಾತ್ರ ಇದನ್ನು ಕೈಗೆ ಕಟ್ಟಿ ಮತ್ತು ಮಗು ಎದ್ದ ಮೇಲೆ ಅದನ್ನು ಬಿಚ್ಚಿಬಿಟ್ಟು ಪಿಲ್ಲೋ ಕೆಳಗಡೆ ಇಟ್ಟು ಮತ್ತೆ ಮಗು ಮಲಗಿದಾಗ ಬೇಕಂದರೆ ಯೂಸ್ ಮಾಡ್ಬೋದು. ಬಟ್ ನಾನು ಇದನ್ನು ನೈಟ್ ಟೈಮೇ ರೆಕಮೆಂಡ್ ಮಾಡ್ತೀನಿ. ನೈಟ್ ಎಲ್ಲ ಮಗು ಇದ್ರ ವಾಸನೆ ತಗೊಳ್ತಿದ್ರೆ ಅವ್ರಿಗೆ ಬೇಗ ರಿಲೀಫ್ ಸಿಗುತ್ತೆ. ಈ ರೆಮಿಡಿನ ನಾವು 5 ತಿಂಗಳ ಮಗುವಿಂದ ಸ್ಟಾರ್ಟ್ ಮಾಡ್ಬೋದು. ನಾವು ಯಾವುದೇ ಹೋಮ್ ರೆಮಿಡಿ ಮಾಡಲಿ ಮಗು ಬಾಯಿಗೆ ತಗೊಂಡೇ ಇರೋ ಥರ ಹುಷಾರಾಗಿ ನೋಡ್ಕೋಬೇಕು. ಇದು ಬೆಳ್ಳುಳ್ಳಿನೇ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಯಾಕೆ 6 ಮಂತ್ಸ್ ಮಕ್ಕಳಿಗೆ ಅವರೆಲ್ಲನೂ ಬಾಯಲ್ಲಿ ಇಟ್ಕೊಳೋದು ಅದು ಬೇಡ. ಯಾವುದಕ್ಕೂ ನಾವು ಸ್ವಲ್ಪ ಹುಷಾರಾಗಿ ನೋಡ್ಕೊಳೋದು ಒಳ್ಳೆಯದು. ಈ ರೆಮಿಡಿನ ನಾನು 5 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ರೆಕಮೆಂಡ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ಮಕ್ಕಳು 6 ತಿಂಗಳು 7 ತಿಂಗಳು ಮಕ್ಕಳಿಗೆ ಈ ಬೆಳ್ಳುಳ್ಳಿ ಕುಟ್ಟಿರೋದನ್ನ ತಗೊಂಡು ಕಾಲಿಗೆ ಅಂದರೆ ಪಾದಗಳಿಗೆ ರಬ್ ಮಾಡ್ಬೋದು. ವಿಕ್ಸ್ ನಾವು ಯಾವ ಥರ ಅಪ್ಲೈ ಮಾಡ್ಕೊತೀರಿ ಅದೇ ಥರ ಕುಟ್ಟಿರೋ ಬೆಳ್ಳುಳ್ಳಿನಲ್ಲಿ ವಾಟರ್ ಕಂಟೆಂಟ್ ರಿಲೀಸ್ ಆಗುತ್ತೆ. ಅದನ್ನು ಕಾಲಿಗೆ ಪಾದಗಳಿಗೆ ಮತ್ತು ಕಿವಿ ಹತ್ರ ಎಲ್ಲನೂ ಅಪ್ಲೈ ಮಾಡಬೇಕು. ಪಾದಗಳಿಗೆ ರಬ್ ಮಾಡಿಬಿಟ್ಟು ಸಾಕ್ಬಿಟ್ರೆ ಮಕ್ಕಳು ಬೆಚ್ಚಗೆ ನಿದ್ದೆ ಮಾಡ್ತಾರೆ. ಬೆಳ್ಳುಳ್ಳಿ ವಾಸನೆ ಮಕ್ಕಳಿಗೆ ಮೂಗು ಗಂಟ್ಲು ಕಟ್ಟಿದರೆ ಅದು ರಿಲೀಫ್ ಆಗುತ್ತೆ. ಹಾಗೆ ಮಕ್ಕಳ ಬಾಡಿನ ಈಟಾಗಿಡುತ್ತೆ. ವಿಂಟರಲ್ಲಿ ಈ ರೆಮಿಡಿ ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ. ನೀವು ಒಂದ್ಸಲ ತಪ್ಪದೆ ಟ್ರೈ ಮಾಡಿ. ಹಾಗೆ ಈ ಥರದ್ದು ಹೋಮ್ ರೆಮಿಡಿ ವೀಡಿಯೋಸ್ ನಿಮಗೆ ಬೇಕಂದರೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಈ ಥರದ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸಲ ಚೆಕ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನಿಮಗೆ ಯೂಸ್ ಆದರೆ ಕಾಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.